ನಮಸ್ತೆ ವೀಕ್ಷಕರೇ. ಟಿ20 ವಿಶ್ವಕಪ್ ವೇಳೆ ಯೂನಿವರ್ಸ್ ಬಾಸ್ ಕ್ರಿಸ್ ಗೇಲ್ ವಿದಾಯದ ಸುಳಿವು ನೀಡಿದ್ದರು. ಔಟ್ ಆಗಿ ಮರಳುತ್ತಿದ್ದ ವೇಳೆ ಗೇಲ್ ಪ್ರೇಕ್ಷಕರತ್ತ ಬ್ಯಾಟ್ ಬೀಸುತ್ತಾ ಹೆಜ್ಜೆ ಹಾಕಿದ್ದರು. ಆದರೆ ಇದು ನನ್ನ ಕೊನೆಯ ಪಂದ್ಯವಲ್ಲ ಎಂಬುದನ್ನು ಆ ಬಳಿಕ ಗೇಲ್ ಸ್ಪಷ್ಟಪಡಿಸಿದ್ದರು. ಅಷ್ಟೇ ಅಲ್ಲದೆ ತೌರು ಸ್ಟೇಡಿಯಂ ಜಮೈಕಾದಲ್ಲಿ ನಾನು ಕೊನೆಯ ಪಂದ್ಯವಾಡಲಿದ್ದೇನೆ, ಆ ಪಂದ್ಯದ ಮೂಲಕ ವಿದಾಯ ಹೇಳುವುದಾಗಿ ಗೇಲ್ ತಿಳಿಸಿದ್ದರು. ಇದೀಗ ಕ್ರಿಸ್ ಗೇಲ್ ಅವರ ವಿದಾಯಕ್ಕಾಗಿ ವೇದಿಕೆ ಸಜ್ಜಾಗಿದೆ. ವೆಸ್ಟ್ ಇಂಡೀಸ್ ಕ್ರಿಕೆಟ್ ಮಂಡಳಿ ಮುಂಬರುವ ಸರಣಿಯ ವೇಳಾಪಟ್ಟಿಯನ್ನು ಪ್ರಕಟಿಸಿದೆ. ಐರ್ಲೆಂಡ್ ವಿರುದ್ಧ ನಡೆಯಲಿರುವ ಈ ಸರಣಿಯಲ್ಲಿ ಜಮೈಕಾದಲ್ಲಿ ಒಂದು ಪಂದ್ಯ ನಡೆಯಲಿರುವುದು ವಿಶೇಷ. ಅದು ಕೂಡ ಟಿ20 ಪಂದ್ಯ ಎಂಬುದು ಮತ್ತೊಂದು ವಿಶೇಷ. ಅಂದರೆ ಕ್ರಿಸ್ ಗೇಲ್ ಅವರ ವಿದಾಯಕ್ಕಾಗಿ ಜಮೈಕಾ ಸಬೀನಾ ಪಾರ್ಕ್ ಸ್ಟೇಡಿಯಂನಲ್ಲಿ ಏಕೈಕ ಟಿ20 ಪಂದ್ಯವನ್ನು ವೆಸ್ಟ್ ಇಂಡೀಸ್ ಕ್ರಿಕೆಟ್ ಮಂಡಳಿ ಆಯೋಜಿಸುತ್ತಿದೆ. ಜನವರಿ 16 ನಡೆಯಲಿರುವ ಐರ್ಲೆಂಡ್ ವಿರುದ್ಧದ ಟಿ20 ಪಂದ್ಯವು ಕ್ರಿಸ್ ಗೇಲ್ ಅವರ ಕೊನೆಯ ಇಂಟರ್ನ್ಯಾಷನಲ್ ಮ್ಯಾಚ್ ಆಗಿರಲಿದೆ. ಈ ಪಂದ್ಯದೊಂದಿಗೆ ಗೇಲ್ ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ಗುಡ್ ಬೈ ಹೇಳಲಿದ್ದಾರೆ. ಅಂದರೆ ಜನವರಿ 16 ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ಕ್ರಿಸ್ ಗೇಲ್ ವಿದಾಯ ಹೇಳಲಿದ್ದಾರೆ. ಇದರೊಂದಿಗೆ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಕ್ರಿಸ್ ಗೇಲ್ ಅವರ ಯುಗಾಂತ್ಯವಾಗಲಿದೆ. ಅಂದ ಹಾಗೆ ನಿಮ್ಮ ಫೇವರೇಟ್ ವೆಸ್ಟ್ ಇಂಡೀಸ್ ಪ್ಲೇಯರ್ ಯಾರೆಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಧನ್ಯವಾದಗಳು.